ನನ್ ಮಕ್ಕಳಿಗೆ ಬಿಟ್ಟು ಬಿಡು ತಂಗಿ ನಿನ್ನ ಇರುವುದು 3 ಮಕ್ಕಳು ಇರುವುದು ನೀ ಶಾಂತವನ್ನ ಸಾಕಿದ ಮಗ ಇದ್ದದ ಖರೇನೆ ಐತಿದು ಮಗನಿಗೆ ನನ್ನದಿಂದ ದೂರ ಮಾಡ್ಲಿಕ್ಕೆ ಬಂದಿದ್ದೆ ನಮ್ಮ ಮನೆಗೆ ಕಲ್ಲು ಕುಡಿಯದ ಕಲ್ಲಾಗೆ ಕುಂತಾಳ ನಿನ್ನ ಮಗನ ಅಲ್ಲ ನಾತನ ಬೇರೆ ಮಾಡ ನಾ ನಿನ್ನ ಮಗ ಹೌದಲ್ಲ ಬಿಟ್ಟು ಬಿಡು ಹೌದಲ್ಲ ಪೂಜಾರಿ ನನ್ ಮಗನ ಹೆಸರ್ಲೆ ಅರ್ಚನೆ ಮಾಡ್ರಿ ಯಾರ ಹೆಸರ್ಲೆ ಮಾಡ್ಲಮ್ಮ ನನ್ ಮಗನ ರಾಮನ ಹೆಸರ್ಲೆ ಮಾಡ್ರಿ ಯಾಕವ ಸಾಕಿನ ಮಗ ಭಾಳ ಹಚ್ಚ ನಿನಗೆ ಸಾಕದ ಮಗ ಹಂಗ ಅನ್ಬೇಡ್ರಿ ಪೂಜಾರಿ ಯಾಕಂದ್ರಿ ನನಗ ಸಾಕದ ಮಗ ಎಂದು ಅನ್ಕೊಂಡಿಲ್ರಿ ನಾ ಆಯ್ತಮ್ಮ ಒಳ್ಳೆಯದ ಹೂವ ತಾಯಿ ಮುಚ್ಚಿಟ್ಟಿರೋ ಸತ್ಯ ಯಾವುದೇ ಕಾರಣಕ್ಕೂ ನನ್ನ ಮಗನಿಗೆ ಗೊತ್ತಾಗದೆ ಇರೋ ಥರ ನೋಡ್ಕೊರವ್ವ ಈ ಸತ್ಯ ನನಗೆ ನಿನ್ಗೆ ಬಿಟ್ರೆ ನನ್ನ ಮಗನ ಕಿವಿಗೆ ಒಟ್ಟ ಬೀಳಬಾರ್ದು ಅವ ಜಗತ್ ದೃಷ್ಟಿಯಲ್ಲಿ ಸಾಕಿದ ಮಗ ಆಗಿರ್ಬೋದು ಅದಕ್ಕೆ ನನ್ನ ದೃಷ್ಟಿಲಿ ಯಾವತ್ತೂ ಅವ ಸಾಕಿದ ಮಗ ಅಲ್ಲ ತಾಯಿ ನನ್ನ ಸ್ವಂತ ಮಗ ಅವನಿಗೆ ಯಾವಾಗಲೂ ಖುಷಿಯಾಗಿಡವ ತಾಯಿ ಇದು ಒಂದು ವಿಷಯ ಈ ಸಾಕಿದ ಮಗ ಅನ್ನೋದು ಅವನ ಕಿವಿಗೆ ಯಾವತ್ತೂ ಬೀಳದೆ ಇರೋ ಥರ ನೋಡ್ಕೊರವ್ವ ತಾಯಿ ಏನಂತ ಬೇಡ್ಕೊತೀಯ ನಿನ್ನ ಕನ್ನದವರಿಗೆ ರಾಮು ಕಲ್ಲು ಕುಡಿಯದ ಕಲ್ಲಾಗೆ ಕುಂತಾಳ ನಿನ್ನ ಭಾಗಮ್ಮ ಹೇ ರಾಮು ಎಂತ ಮಾತು ಮಾತಾಡ್ತಿಪ್ಪ ನಿನ್ನ ತಾಯಿ ಭಾಗಮ್ಮ ಖರೇನ ಇದ್ದಿದ್ರೆ ನಮ್ಮಪ್ಪ ಕಿತ್ಕೊತಿರ್ಲಿಲ್ಲ ಮಾತಾಡ್ಬೇಡಪ್ಪ ಹಾಕಿ ತಾಯಿ ಸುಮ್ ಕೂತಿಲ್ಲಪ್ಪ ತಾಯಿ ತಾಯಿ ನಿಮಗಷ್ಟ ತಾಯಿ ನಮಗಲ್ಲ ರಾಮು ಎಂತ ಮಾತು ಮಾತಾಡ್ತಿಪ್ಪ ನೀ ಆ ತಾಯಿ ಮೈಮೆ ನಿನಗೇನು ಗೊತ್ತದೋ ಹುಚ್ಚಪ್ಪ ಬೆಂಕಿ ಹತ್ತಕ್ಕೆಪ್ಪ ಹಾಕಿ ಬೆಂಕಿ ಹತ್ತಕ್ಕೆ ಹೇಳ ನಿಮ್ಮಪ್ಪನ ಹಣ ಬರ ಅಟ್ಟೆ ಇತ್ತು ಯಾರು ಏನ್ ಮಾಡ್ಲಿಕ್ಕಾಗ್ತದ ನೀ ಹಿಂಗ ದಿನ ಒಂದೊಂದ್ ದೇವ್ರ ಪೂಜೆ ಮಾಡ್ಕೊತ ತಿರ್ಗಾಡಕತ್ತಿ ಈಗ ಬಾ ರಾಮು ನಿಂತ್ಕೋ ಕಾಲ್ ಬೀಳಪ್ಪ ದೇವ್ರಿಗೆ ನಿನ್ನ ದೇವರಿಗೆ ನೀನ ಕಾಲ್ ಬಿಡು ಇಪ್ಪ ಹಂಗನ್ಬೇಡ ರಾಮು ಕಾಲ್ ಬೀಳು ನನ್ ಆ ಕಣ್ಣ ದೇವರಿಗೆಲ್ಲ ನಾ ಕೈ ಮುಗಿಯೋದು ಕಾಲ್ ಬಿಡೋದೆಲ್ಲ ನನ್ ಕೈಲಿ ಆಗುದಿಲ್ಲ ನೀನಂತ ನನ್ ದೇವ್ರ ನಿನ್ನಂತ ದೇವ್ರು ಇರ್ಬೇಕಾದ್ರು ಕಡ್ಡು ದೇವ್ರಿಗೆ ಕೈ ಮುಗಿದ್ರೆ ಏನೋ ರಾಮು ಹಂಗನ್ಬೇಡಪ್ಪ ಹಂಗನ್ಬೇಡ ನನ್ನ ಪಾಲಿಗೆಲ್ಲ ನೀನ ದೇವ್ರ ಬಾ ನಿನ್ ಕಾಲ ಬಿಡ್ತೀನಿ ಬಾ ನಾ ಬಾರ್ಬೇಲಿ ನನಗೆ ಹಸುವಾಗೈತಿ ಅಡಿಗೆ ಮಾಡೋದು ಬಿಟ್ಟು ದಿನ ಒಂದೊಂದು ದೇವ್ರ ದೇಂಡ್ರ ಅದು ಇದು ಪೂಜೆ ಪುನಸ್ಕಾರ ರಾಮು ಮಾಡ್ತೀನಿ ಮೊದಲು ಅಡಿಗೆ ಮಾಡೋದ ಬಾ ಊಟ ಕೊಡ್ತೀನಿ ನಡಿ ನನಗ ರಾಮು ಇಲ್ಲಿ ಕುಂದ್ರಪ್ಪ ಯಾಕೆ ಬೇ ಹಿಂಗ್ಯಾಕ್ ಮಾಡಕತ್ತಿ ಇವತ್ತ ಹುಟ್ಟು ಹಬ್ಬದ ಶುಭಾಶಯಗಳು ನನ್ನ ಮುದ್ದು ಮಗನಿಗೆ ಅಣ್ಣಾರ್ದೇನ್ ಬರ್ತಡೆ ಏನು ಅದಕ್ಕಲ್ಲಿ ಅವಾಗಿತ್ತು ಖುಷಿ ಆಗ್ಯದೇನು ಏ ಹಂಗ್ಯಾಕತ್ತೇವ್ ಇವತ್ತು ಅಣ್ಣನ್ ಬರ್ತಾಡದ ಎಲ್ಲಾರು ವಿಶ್ ಮಾಡ್ರಿ ಆಕಾಶ ಏ ಆನಂದ ಬರ್ರಿ ಅಣ್ಣ ಮಾಡತ್ರಿ ಹ್ಯಾಪಿ ಬರ್ತಡೆ ಅಣ್ಣ ಹ್ಯಾಪಿ ಬರ್ತಡೆ ಮೆನಿ ಮೆನಿ ಹ್ಯಾಪಿ ಬರ್ತಾರೆ ಆಕಾಶ ನೋಡಿ ಆನಂದ ನೋಡಿ ಯಾಕವ ಎಲ್ಲ ಸಣ್ಣ ಮಗನ ಮೇಲೆ ಜೀವ ಇದ್ದಾರ ನೀ ದೊಡ್ಡ ಮೇಲೆ ಜೀವ ಇದ್ದಲ್ಲ ನಾ ಒಂದೇ ಬರ್ತಲ್ಲ ಮಾಡ್ತಿ ನಮಗೆ ಯಾವ ಮಾಡ್ತಿ ಮಾಡ್ತೀನಿ ತೋರ ಮಾಡಿ ಯಾವ ಇದು ಏನು ತಂಗಿ ಹೊರಗೆ ಕಾಣಿಸಿದ್ರಿ ಅವ್ವ ತಂಗಿ ಓಣ್ಣ ಮನಿ ಬರ್ತೇವಮ್ಮ ಇದು ಏನು ಮನಿ ಒಳಗ ಕಾರ್ಯಕ್ರಮ ಏನೋ ನನ್ನ ಮಗನ ಹುಟ್ಟು ಹಬ್ಬ ಬಾ ಬಾ ಏನ್ ಬಂದಿದೆ ಮತ್ತೆಲ್ಲಕ ಅವ ಎಂತ ತರ್ತಾನೋ ಯಾವಾಗ ನೋಡಿದ್ರು ಬರೀ ಹಿಂಗೆ ಬರ್ತಾನ ಬೀಗ ಬರೋದು ಬಂದಾನ ಅವ್ನಿಗೆ ನೋಡಿ ಹೊಲ ಕಟ್ತು ನೋಡ್ರಿ ಕೆಲಸ ಆಗ್ತಾನ ಏ ರಾಮು ಹಂಗ್ಯಾಕ್ ಮಾತಾಡ್ತೇವ್ ಖರೆ ಅವ ಮಾಮ ಏನು ತಂದಿಲ್ಲ ತಿನ್ನಕ್ ನಮಗ ಏ ತಂದಾರ ತಿಲ್ಲಕ್ ತಂದಾರ ಏನ್ ತಂದ ಬರಗೈರೆ ಬಂದ ನೋಡಲ್ಲಿ ಅಣ್ಣ ನನ್ ಮಗನ್ ಬರ್ತಾಡೆ ಅದ ಹಿಡಿ ಸಿಹಿ ತಿನ್ನು ಮಗನೇ ಆಗ್ತೀನಿ ನೀ ತಿನ್ನು ನೀ ಏನು ತಂದಿಲ್ಲ ನಾ ಆಗ್ತಾನೆ ನಿಂದು ಯವ್ವ ನಿಮ್ಮ ಅಣ್ಣ ಕರ್ಕೊಂಬ ಹೊಲ್ದಾಗ ಕಬ್ಬ ಚಿಲ್ಕತ್ತ ನಿಮ್ಮ ಅಣ್ಣಗ ನಡ್ರಿ ರಾಮು ಎಣ ಬರ್ರಿ ಹೇಳ್ರಿ ಏ ಮಾಮ
ಈ ಸುತ್ತಮುತ್ತಿರ 50 ಎಕರೆ ಹೊಲ ಎಲ್ಲ ನಮ್ದು ನೋಡು. ನೋಡೇ ಕೊಡ್ತೀನಿ ಬಿಡ ನಾನು ಅದ ನೋಡಮ್ಮ ಈಗ 50 ಎಕರೆ ಕಬ್ಬು ಹಚ್ಚು ತನಕ ನಿನಗೆ ಬಿಡೋದೇ ಇಲ್ಲ. ಆಕಾಶ ಆನಂದ ನಡ್ರಿ ಪಕ್ಕ ಬಚ್ಚ ನಡ್ರಿ. ನಾವ್ 4 ಮಂದಿ ಇರ್ಲಕ್ಕಾಗಿ ನೀ ಯಾಕೆ ಬರ್ತಿ? ನಾವೆಲ್ಲ ಮಾಡ್ತೀವಿ, ನೀವು ಹೋಗು ಅಲ್ಲಿ ಗಿಡದ ಬೆಟ್ಟಾಗ ನಳಿ ಕುಂದ್ರ. ಎಟ್ಟರ್ ಹೇಳು ಆಕಾಶ, ಹೇಳಿ ಸಾಕಾಗ್ಯದ ನಮ್ಮವ್ಗ. ನೀ ಕುಂಡ್ರಬೆ ನಾವೆಲ್ಲ 4 ಮಂದಿ ಮಕ್ಕಳಿದ್ರು ಏನ್ ಪ್ರಯೋಜನ? ನಾವು ಕೆಲಸ ಮಾಡ್ತೀವಿ ಅದ್ರ ಇಲ್ಲ, ಎಲ್ಲಾನು ನಾನೋ ಮಾಡಿನಂತಾಳ. ಮಾವ ಬೇರೆ ಬಂದ, ನಾವು ಹಾಕೊಂಡ್ ರುಬ್ಬಿ ಕಳಿಸ್ತೀವಿ 4 ದಿನ. ನೀ ಕುಂಡ್ರಲ್ಲಿ ಅಳಾಗ ಇಲ್ಲಿ ಗಿಡಕ್ ಕುಂದ್ರು ನೋಡ್ರಿ ಎಲ್ಲಾರು ಕಬ್ಬ ಎಷ್ಟ್ ಹೈರಾಣಿವ ನನ್ನ ಮಕ್ಕಳಿಗೆ. ನನ್ನ ಮಗ ರಾಮು ಎಷ್ಟ್ ಹೈರಾಣ ಆತ. ರಾಮು ಏನ್ ವಿಚಾರ ಮಾಡಾಕತ್ತಿರ್ಬೇಕು ನಮ್ಮವ್ವ? ರಾಮು ಎಷ್ಟ್ ಹೈರಾಣ್ಯಪ್ಪ. ಒಂದ್ 4 ಆಳು ಕರ್ಕೊಂಡ್ ಮಾಡ್ರಿ ಅಲ್ಲ ಒಬ್ಬೊಬ್ಬ. ಯವ್ವ ನನಗೇನ್ ಹೈರಾಣ ಬೇ? ತಮ್ಗಳು ಮಾಡಾಕತ್ತಾರ, ಮಾವು ಬಂದಾನ, ಅವ್ರ ಜೋಡಿ ನಾನು ಮಾಡತ್ತೀನಲ್ಲ. ಆಯ್ತ್ ಹೇಳಪ್ಪ, ಕರ್ಕೊಂಡ್ ಮಾಡ್ರಿ. ಅದೇ ಅಂತ ತಮ್ಮಗಳು ಹರವ್ಲಾತಾರ ನೋಡ್. ಹೋಗ್ ಆತ್ ಬಿಡ್ಬೆ. ಏ ರಮ್ಯ ಬಾರೋ ಕಬ್ಬ ಬರೋಣ. ಯಾಕೋ ಮಾಮ ನನ್ನ ಕಂಡ್ರೆ ಸೇರೋದ ಇಲ್ಲ ನೀ? ಯಾಕಂದ್ರೆ ನಮ್ ತಂಗಿ ಮನೆ ಅಲ್ಲ. ಏ ಮಾಮ, ನಮ್ಮವ್ವ ನನ್ನ ಮೇಲೆ ಜೀವನ ಇಟ್ಟಾಳ. ಅಂತದ್ರಾಗ ಅಂತ ತಾಯಿಗೆ ನಾ ಮಗ ಅಂತಿ ತಲೆಗಿನ ಸುದ್ದ ಐತ್ರ ಮಾವ ನಿಂದು. ನಾಲ್ಕು ಸುಳ್ಳು ರಾಮ್ಯ ನಿಮ್ಮವ್ವ ಕೇಳಿದ. ಯವ್ವ ನಿಮ್ಮ ಅಣ್ಣಗೆ ಹೇಳ್ತಿಲ್ಲಿ, ಯಾಕ ತಮ್ಮ ಏನಾಯ್ತು? ನಾ ನಿನ್ನ ಮಗನ ಅಲ್ಲ ನಾ ತಾನ ಬೇರೆ ನಿಮ್ಮ ಅಣ್ಣ. ರಾಮು ಯಾವಾಗ ಆಗ್ಬಾರ್ದಂತಿದ ಅದೇ ಆಗ್ಬಿಡ್ತೇನೋ. ರಾಮು ಅವನ್ದೇನ್ ಕೇಳ್ತಿ ಬಿಡು. ಸುಮ್ ಹುಡುಗಾಟಿಗೆ ಅಂದಿರ್ತಾನ, ಸಾದರ ಮಾವ ಆತಾನವ. ಅವನ್ದೇನ್ ಕೇಳ್ತಿ? ಸುಮ್ ನಕ್ರಿಗೆ ಅಂದಿರ್ತಾನ. ಹೇಳು ಅಣ್ಣ ಆ ಮಾವನ ಕೈ ನೋಡೇ ಬಿಡಂಬ ಹೋಲ್. ಬೇವ ನಿಮ್ಮ ಅಣ್ಣಗ ತಿಳಿಸಿ ಹೇಳು, ನಾ ನಿನ್ನ ಮಗನೇ ಅಲ್ಲ ನಾ ತಾನ ಬೇವ. ಆ ಮಾವ ಹಿಂಗಂದನ ನೋಡೇ ಬಿಡಂಬ ಒಂದು ಕೈ ಅವನಿಗೆ. ಏಯ್ ಬಾಡಿಯ ಸುಮ್ಮನಿಂದ್ರ ನಿನಗೇನ ಅರ್ಥ ಆಗ್ತದ. ರಾಮು ನೋಡಪ್ಪ ಸುಮ್ ಕುಂದ್ರು. ಅವ್ನ ನಕ್ರಿ ಮಾಡಿರ್ತಾನ, ನಾ ಮಾತಾಡ್ತೀನಿ ಅಣ್ಣನ ಜೊತೆ. ನಾ ಏನ ಕೇಳ್ತೀನಿ ಅವ್ಗ. ಬೇವ ಬ್ಯಾರೆ ಏನಂದ್ರು ನಾ ಸಹಿಸ್ಕೋತೀನಿ. ನಾ ನಿನ್ನ ಮಗ ಅಲ್ಲ ಅಲ್ಲ ಅಂದ್ರ ನಾ ಸಹಿಸ್ಕೊಳಂಗಿಲ್ಲ ನೋಡ. ಯಾವತ್ತಿದ್ರು ನೀ ನನ್ನ ಮಗ ಯಪ್ಪ. ನಿನಗ ಸುಮ್ ನಕ್ರಿ ಮಾಡಿರ್ತಾನ, ಹುಡುಗಾಟ ಮಾಡಿರ್ತಾನ. ನಾ ಮಾತಾಡ್ತೀನಿ. ನಿಮ್ಮ ಅಣ್ಣಗ್ ತಿಳಿಸಿ ಹೇಳು, ಇಲ್ಲಾಂದ್ರ ಸ್ವಾದ್ರ ಮಾವ ಅನ್ನೋದು ಮರಿಬೇಕಾಕೈತ್. ನಾನ್ ನೋಡ್ತೀನಿ, ನಾ ಮಾತಾಡ್ತೀನಿ. ನೀವು ಕೆಲಸ ಮಾಡೋರಿ. ಆನಂದ ಕೆಲಸ ಮಾಡೋರಿ. ಅಣ್ಣಗಳೆಲ್ಲ ಮಾಡೋ ಹೋಗಿ ಕೆಲಸ. ಏನ ಏನಾಯ್ತವ ತಂಗಿ? ನನ್ನ ಮಗನಿಗೆ ನನ್ನ ದೂರ ಮಾಡ್ಲಿಕ್ಕೆ ಬಂದಿದ್ದೆ ನನ್ನ ಮನೆಗೆ ನೀ. ಏನಾಯ್ತು ತಂಗಿ? ನಾ ಏನು ಮಾಡೀನಿ? ಅಣ್ಣ ನನ್ನ ಮಗನ ಮುಂದೆ ಏನ್ ಹೇಳಿದೀನಿ ತಂಗಿ? ಅದು ಹಾದಿನೇ ಹಾದಿಗೆ. ಅಣ್ಣ ಬಾಯಿ ಹತ್ತಿರದ ಮಾತಾಡಿ. ನನ್ನ ಮಗನಿಗೆ ನಾ ಎಂತ ಮಾತಾಡ್ತಿ ತಂಗಿ? ಇದ್ದಕ್ಕಿಂತ ಇದ್ದಂಗೆ ಮಾತಾಡಿ ನಾನು. ಅಣ್ಣ ನೀ ಇರೋ ಜಾಗನ ಬ್ಯಾರೆ ಯಾರ ಇದ್ರು ಆ ಕಥೆನೇ ಬೇರೆ ಆಗ್ತಿತ್ತು ನೋಡೋಣ. ನಾನು ನಿನ್ನ ಕೈ ಮುಗಿದ್ ಕೇಳ್ಕೊತೀನಿ, ನನ್ನ ಮಗನಿಗೆ ಈ ಸುದ್ದಿ ಕಿವಿಗೆ ಹಾಕಬೇಡ. ನನ್ನ ಮಗ ಅಂದ್ರೆ ನನ್ನ ಜೀವ ಅಪ್ಪ. ಮಾಮ ಹುಡುಗಾಟ ಮಾಡ್ಯಾನ ತಡಿ, ಅವನಿಗೆ ರಮೇಶ್ ಕಳ್ಸಿದ. ಅವ ಅಲ್ಲಿ ಓಡ್ಕೊತ ಬಂದಿದ್ದ ನೋಡಪ್ಪ. ಅಣ್ಣ ನೀನು ಇನ್ನೊಂದ್ಸರಿ ಹೇಳ್ತೀನಿ, ಕೈ ಮುಗಿದ್ ಕೇಳ್ಕೊತ ನನ್ನ ಮಗನ ಕಿವಿಗೆ ಹಾಕ್ಬೇಡಪ್ಪ ಈ ಸುದ್ದಿ. ತಂಗಿ ನಿನ್ನ ಇರುವುದು 3 ಮಕ್ಕಳು, ಇರುವುದು ಬೇದಿದೆ. ಒಂದು ದಿವಸ ಇಲ್ಲದ ಒಂದು ದಿವಸ ನಿನ್ನ ಕತ್ತೆ ಕಚ್ಚುತ್ತದ ತಂಗಿ ಎಚ್ಚರ. ಮಾತಾಡ್ತದ ಬಿಡ. ಇವ ಈಗ ಗಾಬ್ರೆ ನಿಂತಿದಿ? ಮಾಮ ಎಲ್ಲ ಹೋದ? ಹೋದಪ್ಪ ಆ ಕಡೆ ಹೋದ. ಬರ್ರಿ ಮನಿಗ್ ಹೋಗ್ಕೊಂಡ್ ಬರ್ರಿ. ಅಣ್ಣ ಕರ್ಕೊಂಡ್ ಬರ್ರಿ ಊಟಕ್ಕೆ. ಏನಾಗಿಲ್ಲ ನಡ್ರಪ್ಪ. ಆನಂದ ಎಲ್ಲೇನ ಊಟಕ್ ನಡ್ರಿ. ಅಣ್ಣ ಕರ್ಕೊಂಡ್ ಬರ್ರಿ. ಏ ಆನಂದ ಅಣ್ಣ ಕರ್ಕೊಂಡ್ ಹೋಗು. ನಮ್ಮ ಮೌನ ಮಗ ಅಲ್ಲ, ನಮ್ಮ ಮಾವ ಹಿಂಗ ಅನ್ನಾಗತ್ತಾನಲ್ಲ. ಏನಿರ್ಬೇಕಿದ? ನಾ ನಮ್ಮ ಮೌನ ಮಗ ಅಲ್ಲ ಅಲ್ಲ ಅಲ್ಲ. ಮಾವ ಯಾಕೆ ಹಿಂಗ ಹೋದ? ಬಂದಿ ಯಾಕ ಮಾವ ಅಂದಿ ಯಾಕೆ ಹಿಂಗ? ನಾ ನಮ್ಮ ಮೌನ ಮಗ ಅಲ್ಲ, ಶಾಂತವನ ಮಗ ರಾಮ ಅಲ್ಲ. ಏನೋ ಅಂದಾನ. ಸಿಗರೇಟ್ ಹಾಕಿ ಸೇರ್ತಿ ಅವನ್ ಮುಂದೆ ಹೇಳ್ತ ನಡೀನಿ. ಅವ್ವನ ಮುಂದೆ ಹೇಳ್ತಿ? ಸತೀಶ, ರಾಮುಂದು ಸ್ವಾದರ ಮಗ ಬೇರೆ ಬಂದಿದ್ದು ಊರಿಂದು. ಅವ ಹೇಳತ್ತಿದ ಶಾಂತವನ ಮಗ ರಾಮು ನಿಜವಾದ ಮಗ ಅಲ್ಲತ್ತಲ್ಲ. ಖರೇನೇದಲ್ಲ, ಅದೇನು ಸುಳ್ಳು ಆಗ್ತದ? ರಾಮೇ ಶಾಂತವನ ಮಗನೇ ಅಲ್ಲ. ಯಾಕ್ರಿ ಏನ್ ಮಾತಾಡಕತ್ತೀರಿ ನೀವು? ನಾ ಶಾಂತವನ್ ಮಗ ಅಲ್ಲ. ನೋಡಪ್ಪ ರಾಮು, ಅದು ಇದ್ದ ವಿಷಯ ಖರೇನೇ ಐತಿ.
ಶಾಂತವ್ಗ ಮೊದಲ ಮಕ್ಕಳು ಇರ್ಲಿಲ್ಲ, ಆಕೆಗೆ ನಂತರ ಮಕ್ಕಳಿಗೆ ಅವ ಮೊದಲು ನಿನಗ ತಂದು ಸಾಕಿಳಕಿ. ನೀ ಶಾಂತವನ್ನ ಸಾಕಿದ ಮಗ ಇದ್ದುದು ಖರೇನೆ ಐತಿದು. ನೀ ಶಾಂತವನ್ನ ಸಾಕಿದ ಮಗ ಇದ್ದುದು ಖರೇನೆ ಐತಿದು. ಅವ ಅಣ್ಣ ಕೈ ಸಿಗರೇಟ್ ಸುಟ್ಟನ್ ರಾಮಣ್ಣ. ಯಾಕೆ ಸುಟ್ಟನ? ನಾನು ಸಿಗರೇಟ್ ಸೇದ್ ನಿನಗೆ ಅವಾಗ ಹೇಳ್ತಾನ ನನ್ನ ಕೈ ಸುಟ್ಟನು. ನನಗೆ ಡೌಟ್ ಬಂದಿತ್ತವ. ಅವ ನಾನು ಒಂದ್ಸಲ ನೋಡಿದ್ದ, ಮಗ ಹತ್ತಿ ನೋಡಿ ಮುದ್ದಿನ ಮಗ ಅಂತ ದನದ್ರಿ ಕೆಲಸ ಮಾಡ್ಯಾನ. ಅವ ಹಂಗ ಮಾಡಲ್ಲ, ಏನೋ ಇವ ಸುಳ್ಳು ಹೇಳಕತ್ತಾನ. ಸುಳ್ಳಲ್ಲ ನೋಡಲ್ಲ ಕೈ. ಸುಟ್ಟಾನ ನೋಡಲ್ಲಿ. ಕೈ ಸುಟ್ಟ ನೋಡಮ್ಮಿ. ಅದು ಖರೇನ ಐತೆ ಶಾಂತವ್ವ? ರಾಮು ಹೆಸರಿಟ್ಟು ಕರೆಕ್ಟ್ ನೀ ದೊಡ್ಡವಾದೇನಪ್ಪ. ಹೆಸರಿಟ್ಟು ಕರಿಲಾರ್ದ ಇನ್ಹ್ಯಾಂಗ್ ಕರಿಬೇಕು ಶಾಂತವ್ವ? ನೀ ನನಗ ಇಲ್ಲಿ ಸುಟ್ಟಿ, ಅಲ್ಲಿ ನಿನ್ನ ಮಗನ ಕೈ ಸುಟ್ರ ನಿನ್ನ ಕಳ್ಳು ಚುರುಕ್ಕಂತ ನನ್ನ ಮಗರು. ನಾ ನಿನ್ನ ಮಗ ಅಲ್ಲಿ ಇಡೀ ಊರ ಹೊಯ್ಕೊಳಕತ್ತೈತಿ. ಶಾಂತವ್ ಸಾಕಿದ ಮಗ ಸಾಕಿದ ಮಗ. ನಮ್ಮವ್ಗೆ ಹೆಸರಿಟ್ಟು ಮಾತಾಡ್ಲಿಕ್ಕೆ ಇಟ್ಟು ದೊಡ್ಡ ರಮೇಶ, ಅವ ನೀನು ದೊಡ್ಡ ಅನ್ನೋದು ಮರಿಬೇಡ. ದೊಡ್ಡ ಅಣ್ಣ ಅಂತ ಸಲಿಗೆ ಕೊಟ್ಟಿದೆ ನೋಡಿ. ಈಗ ದೊಡ್ಡ ಅಣ್ಣ ನಿನ್ನ ಹೆಸರಿಟ್ಟು ಕರಂಗೈತೆ. ಏನ್ ಮಾತಾಡ್ತೀನಿ? ಶಾಂತವ್ವ, ನೀ ಏನು ನಾಟಕ ಮಾಡಕ್ ಹೋಗ್ಬೇಡ. ನಿನ್ನ ನಾಟಕ ಎಲ್ಲ ನನಗ್ ಗೊತ್ತಾಗೈತಿ. ನನ್ನ ಮುಂದೆ ನಿನ್ನ ಮಕ್ಕಳಿಗೆ ಹೊಡೆದಂಗ ಬೈದಂಗ ಮಾಡಿ ನನಗೆಲ್ಲಾನು ಮುಚ್ಚಾಕೋ ಪ್ರಯತ್ನ ಮಾಡಕ್ ಹೋಗ್ಬೇಡ್ನಿ. ಊರ್ ಮಂದಿ ಸುಳ್ಳು ಹೇಳ್ತಾರೇನಾ? ರಾಮು, ಏನ್ ಮಾತಾಡ್ಲತ್ತಿದೀನಿ? ಊರ್ ಮಂದಿ 100 ಮಾತಾಡ್ತಾರ, ಅವ್ರದ್ದು ಯಾಕೆ ತಲೆಯಾಗ ನೀ ಹಾಕೋತೇವ ತಮ್ಮ? ಯಾವ ಕಾರಣಕ್ಕಾಗಿ ಈ ವಿಷಯ ನನ್ನಿಂದ ಮುಚ್ಚಿಟ್ಟಿನಿ? ಈ ಆಸ್ತಿ ಒಳಗ ನನಗ್ ಭಾಗ ಕೊಡೋದ್ ಬರ್ತೈತಿ ಅಂತೇಳಿ. ಹೇ ರಾಮು, ಶಾಂತವ್ವ, ಯಾವ ಮಾತಿಗಾಗಿ ನಾ ಹಾಕಿದ ಮಗ ಅಂತ ಊರ್ ಜನ ಮಾತಾಡ್ಕೊಳಕತ್ತೈತೋ? ಮಗನೇ ನೀ ತಪ್ಪು ತಿಳ್ಕೊಂಡಿದಿ. ನಾ ಹಿಡ್ದ ಆಟ ಬೇಡಂಗಿಲ್ಲ ಶಾಂತವ್ವ. ಈ ಆಸ್ತಿ ಒಳಗ ನನಗೂ ಭಾಗ ಬೇಕು. ಭಾಗ ಯಾಕಪ್ಪ ಮಗನೇ, ಅಟ್ಟು ಹಸ್ತಿ ನಿನಗೆ ಬರಿತೀನಿ. ಅಪ್ಪು ಹುಟ್ಟಿದ ಮಾತು ಆಡಿದ್ದ ಖರೆ ಇತ್ತಂದ್ರ ಇಡೀ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ದು ಜಾಗ ಖಾಲಿ ಮಾಡು. ರಾಮು, ತಮ್ಮಗಳು 3 ಅದಾರ, ಹೊರಗೆ ನಾ ನೀನು ಸಾಕಿದ ಮಗ ಅಲ್ಲಲ್ಲ, ನಿನಗೆ ಹುಟ್ಟಿದ ಮಗ ನಾನು ಹದಿನಲ್ಲ. ಅದ ಮಾತು ಖರೆ ಇತ್ತಂದ್ರ ಆಸ್ತಿನೆಲ್ಲ ನನ್ನ ಹೆಸರಿಗೆ ಹಾಕಿ ಹೊಂಟ್ಬಿಡು. ನಾ ಹೋಗ್ತೀನಿ 3 ತಮ್ಮಗಳಿಗೆ ಕರ್ಕೊಂಡು. ರಾಮು, ಆನಂದ ಹೋಗಪ್ಪ, ಕಾಗದ ಪತ್ರ ತಗೊಂಡ್ ಬಾ. ಏ ನಿನಗ ಆಸ್ತಿ ಬೇಕೇನೋ? ನಮ್ಮ ಮನ್ಗ ಈಗ ಬಿಡ್ತೇನ. ಆನಂದ ರಾಮು, ರಾಮು ಬಿಟ್ಬಿಡಪ್ಪ, ಸಹಿ ಮಾಡ್ತೀನಿ ಸಹ್ಯ. ಏವ ನಮ್ ಜೀವ ಹೋಗ್ಲಿಕ್ಕ ಒಟ್ಟ ಆಸ್ತಿ ಪತ್ರ ಮ್ಯಾಗ ಸಹಿ ಮಾಡ್ಬೇಡ. ಅವ್ವ ನಮ್ಮ ಅಪ್ಪನ ಆಸ್ತಿ ಬೀದಿನಾಗ ಕೊಡ್ಬೇಡವ. ರಾಮು ಬಿಟ್ಬಿಡು ಮಕ್ಕಳಿಗೆ. ಬಿಟ್ಟು ಬಿಡ್ತೀನಿ ಶಾಂತವ್ವ, ನಾ ಸಹಿ ಮಾಡ್ತೀನಿ. ಬಿಟ್ಟು ಬಿಡ್ತೀನಿ. ಈ ಆಸ್ತಿ 50 ಎಕರೆ ಜಮೀನ ನನ್ನ ಹೆಸರಿಗೆ ಹಾಕೋದು. ಈ ಮನೆ ಬಿಟ್ಟು ಹೋಗ್ಬೇಕು. ನಿನ್ ಮಕ್ಕಳಿಗೆ ಬಿಟ್ಟು ಬಿಡು ರಾಮು. ಬಿಡ್ತೀನಿ ಶಾಂತವ್ವ. ನಾ ನಿನ್ನ ಮಗನ ಇಡೀ ಊರ ಹೊಯ್ಕೊಳಕತ್ತೈತಿ. ನಾ ನಿನ್ನ ಮಗ ಅಂತ ಎಲ್ಲಿ ಬಲಿ ಕೊಡಕ ಈ ವಿಷಯ ನನ್ನ ಮುಚ್ಚಿಟ್ಟಿ ಬಿಡಂಗಿಲ್ಲ. ಇಲ್ಲ ರಾಮು, ಇಲ್ಲ. ನಾ ನಿನ್ನ ಮಗ ಹೌದಲ್ಲ? ಬಿಟ್ಟು ಬಿಡು. ಹೌದಲ್ಲ? ಶಾಂತನ ಮಗ ರಾಮನ ಹೆಸರು ಆಗ್ಬೇಕು. ಮಾಡಿನಿ ಬಿಟ್ಬಿಡು, ನನ್ನ ಮಕ್ಕಳು ಕರ್ಕೊಂಡು ಹೋಗ್ತೀನಿ. ಎಡು ಕಾಲ್ ಕೇಳಿಬಿಡು, ಕರ್ಕೊಂಡು ಬಿಟ್ಬಿಡು. ರಮೇಶ, ಆಕಾಶ, ನಡ್ರಿ ನಾವು ಹೋಗನ್ರಿ, ಎಲ್ಲಾದ್ರೂ ಹೋಗಿ ಬದುಕೋನ್ರಿ. ಶಾಂತವನ ಮಗ ಅಲ್ಲ, ಸಾಕಿದ ಮಗ. ಸಾಕಿದ ಸರ್ಪ ಯಾವತ್ತಿದ್ರು ಜಸ್ಟ್ ಹಾಲು ಎರೆದ್ರು ಕಚ್ಚಿ ವಿಷ ಕಚ್ಚಲಾರ್ದು ಬಿಡಾಗಿಲ್ಲ. ದಟ್ ಈಸ್ ಶಾಂತವ ಸಾಕಿದ ಮಗ, ಸುಳ್ಳಲ್ಲ.